ಈ ಸೌಂದರ್ಯನೇ ಸರ್ವಮಂಗಳ, ಸರ್ವಮಂಗಳನೇ ಸೌಂದರ್ಯ. ನೀನು ನಿನ್ನ ಕುಟುಂಬದವ್ರು ಮಾಡಿರೋ ಮೋಸದಿಂದ ನನ್ನ ಜೀವನನೇ ಸರ್ವನಾಶನ ಆಗಿದೆ. ನೀನು ಮಾಡಿರೋ ಅನ್ಯಾಯದಿಂದ ನಾನು ನನ್ನ ಐಡೆಂಟಿಟಿನೇ ಚೇಂಜ್ ಮಾಡ್ಕೋಬೇಕಾಗಿ ಬಂತು. ಈ ಸೌಂದರ್ಯನೇ ದಾಳವಾಗಿಟ್ಕೊಂಡು ನಿನ್ನ ಮಗನ ಹೆಂಡತಿಯಾಗಿ ನಿನ್ನ ಮನೆ ಸೇರ್ಕೊಂಡಿದ್ದೀನಿ. ನಿನ್ನ ಗಂಡನಿಂದ ನನಗಾಗಿರೋ ಅನ್ಯಾಯಕ್ಕೆ ನಾನು ಸೇಡು ತೀರಿಸ್ಕೋತೀನಿ. ನಿನ್ನ ವಂಶ ಯಾವುದೇ ಕಾರಣಕ್ಕೂ ಬೆಳಿಬಾರ್ದು. ಆ ಉದ್ದೇಶ ಇಟ್ಕೊಂಡೆ ನಾನು ನಿನ್ನ ಮನೆ ಕಾಲಿಟ್ಟಿರೋದು. ಅಲ್ಲಿಂದ ಪಾಪ ಅನಾಥವಾಗಿದ್ದ ನಿನ್ನ ಮಗನಿಗೆ ತಾಯಿ ಸ್ಥಾನ ಕೊಟ್ಟಿದ್ದೀನಿ. ಇವತ್ತಿನವರೆಗೂ ಚಿರು ನನ್ನನ್ನ ತಾಯಿ ಅಂತಾನೆ ಅನ್ಕೊಂಡಿದ್ದಾನೆ. ನಿನ್ನ ವಂಶಕ್ಕೆ ನಿನ್ನ ಚಿರುನೇ ಕೊನೆ ಕೊಡಿ. ಇಷ್ಟು ದಿನ ಸೌಂದರ್ಯ ತರ ಮುಖವಾಡ ಹಾಕೊಂಡು ಹೇಗೆ ಒಳ್ಳೆಯವಳ ತರ ಬದುಕುದ್ನೋ ಇನ್ನು ಮುಂದೆನೋ ಹಾಗೆ ಬದುಕ್ತೀನಿ. ಯಾರಿಗೂ ನಾನು ಸರ್ವಮಂಗಳ ಅಂತ ಗೊತ್ತಾಗಕ್ಕೆ ಬಿಡಲ್ಲ. ಇನ್ನು ಯಾವತ್ತಿಗೂ ನಿನ್ನ ವಂಶ ಬೆಳೆಯೋದಕ್ಕೆ ನಾನು ಬಿಡಲ್ಲ ಬಿಡಲ್ಲ ಬಿಡಲ್ಲ. ಇಷ್ಟು ದಿನ ನನ್ನ ಬದುಕಿನ ರಹಸ್ಯ ಎಲ್ಲ ತುಂಬಿದ ಈ ಡೈರಿ ಇನ್ನು ಯಾರ ಕೈಗೂ ಸಿಗಬಾರ್ದು. ಯಾರಿಗೂ ಇದ್ರ ಬಗ್ಗೆ ಗೊತ್ತಾಗಬಾರ್ದು. ಈ ಬೆಂಕಿ ಮೇಲಾಣೆ ನಿನ್ನ ವಂಶನ ಸರ್ವ ನಾಶ ಮಾಡದೆ ಈ ಸೌಂದರ್ಯ ಸಾಯಲ್ಲ. ನಿಮ್ಮನೆ ಹಿರಿ ಸೊಸೆ ಅನ್ಸ್ಕೊಂಡಿರೋ ಸೌಂದರ್ಯ ನಿಮ್ಮ ಮನೆನೇ ನಾಶ ಮಾಡಕ್ ಹೊರಟಿದಾರಲ್ವ ಅತ್ತೆ. ಆದ್ರೆ ನಾನ್ ಮಾತ್ರ ಅದಕ್ಕೆ ಅವಕಾಶ ಮಾಡ್ಕೊಡಲ್ಲ. ನಿಮ್ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ಆ ಸೌಂದರ್ಯ ಇಲ್ಲ ನಮ್ಮ ಮನೆನ ನಮ್ಮ ಕುಟುಂಬನ ನಾನು ಉಳಿಸ್ಕೊತೀನಿ. ಇದು ನಿಮ್ ಸೊಸೆ ಈ ದೀಪ ಮಾಡ್ತಿರೋ ಆಣೆ.